ಮಹಾದೇವ್ ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ ತಾಳವ ತಟ್ಟಿದವ ಸುರರುಳು ಸೇರಿದವ ಮಹಾದೇವ್ ತಾಳವ ತಟ್ಟಿದವ ಸುರರುಳು ಸೇರಿದವ ಭವಾಬ್ದಿ ಜಯ ಕಟ್ಟಿದವ ಜಯ ಕಟ್ಟಿದವ ಕಳರೆದೆಯ ಮೆಟ್ಟಿದವ ಜಯ ಕಟ್ಟಿದವ ಕಳರೆದೆಯ ಮೆಟ್ಟಿದವ ಗೆಜ್ಜೆಯ ಕಟ್ಟಿದವ ಕಳರೆದೆಯ ಮೆಟ್ಟಿದವ ಮಹಾದೇವ ಗೆಜ್ಜೆಯ ಕಟ್ಟಿದವ ಕಳರೆದೆಯ ಮೆಟ್ಟಿದವ ಹುಟ್ಟಿದವ ಕೊಯ್ದುಂಟಗೆ ಓಡಿದವ ಸುರರುಳು ಸೇರಿದವ ವೈಕುಂಠಕ್ಕೆ ಸೇರಿದವ ಭವಾಬ್ದಿ ದಾಟಿದವ ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ ಮಹಾದೇವ ಮಹಾದೇವ ದಕ್ಷ ಸಂಬಂಧ ಕಾಯವನ್ನು ತ್ಯಜಿಸಿದ ಸತಿಯ ರೂಪಾಕಾರವನ್ನು ಕಂಡು ಸುರಭೂಮಿಯ ದೇವತೆಗಳು ಭಯದಿಂದ ತಲ್ಲಣಿಸುತ್ತಿರುವರು. ಈ ವಿಚಾರವನ್ನು ನಾನೀಗಲೇ ಕೈಲಾಸಕ್ಕೆ ಹೋಗಿ ಪರಶಿವನಿಗೆ ತಿಳಿಸಿ ಮುಂದಾಗುವ ಕಾರ್ಯವನ್ನು ನೋಡುವೆನು. ಮಹಾದೇವ ಮಹಾದೇವ ಿಂದ ಕೂಡಿದ ಮಹಾಯಜ್ಞಕ್ಕೆ ಓದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷನು ಮಗಳಲ್ಲೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ತಂದೆಯೇ, ನಿನಗೆ ನಮಸ್ಕರಿಸುವೆನು. ನಂದೀಶ್ವರ, ಸತಿಯೊಡನೆ ಹೋದ ನೀನೋರ್ವನೇ ಹಿಂದಿರುಗಿ ಬರಲು ಕಾರಣವೇನು? ಪರಮಾತ್ಮ, ಪ್ರಮಾದವಾಯಿತು ತಂದೆ, ಪ್ರಮಾದವಾಯಿತು. ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶಿವಶರಣರಿಗೆ ಪರಿಭವವಾಯಿತು ತಂದೆ, ಪರಿಭವವಾಯಿತು. ಏನು? ದಕ್ಷ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತೆ? ಹೌದು ತಂದೆ, ಹೌದು. ಸಂಶಯ ಅದೂ ಅಲ್ಲದೆ ಪರಮಾತ್ಮ, ಅದೂ ಅಲ್ಲದೆ ಸತೀದೇವಿಯು ಆತ್ಮಜ್ಯೋತಿಯಲ್ಲಿ ಲೀನಲಾದಳು ತಂದೆ. ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ಚುಂಬಿಸಿರುವನೇ ಆ ದಕ್ಷ. ಜೈ ಭೈರವಿ. ಪಿತನು ನಾನು ಹೊರಪರಿಸುವ ಮಸಕ. ಜೈ ಜೈ ದೇವ, ಜೈ ಜೈ ದೇವ ವರನುತ ಜನಕ. ಪಿತನು ನಾನು ಹೊರಪರಿಸುವ ಮಜಕ. ಜೈ ಜೈ ದೇವ. ಜೈ ಸುತ ಮುದದಲ್ಲಿ ಮದಮುಖರ, ಜೈ ಸುತ ಮುದದಲ್ಲಿ ಮದಮುಖರ. ಬರದಲ್ಲಿ ಬೇಡುವೆ ಶಿವನನ್ನು. ಜೈ ಸುತ ಮುದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವನನ್ನು. ಜಯ ವಿಲಾಸವನ್ನು ಮುದದಲ್ಲಿ ತರುವೆ, ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಸದೈವರು ಸದಬಲರು ಸದರದಲ್ಲಿ. ಜೈ ಜೈ ದೇವ ವರನು ತಜನಕ. ಪಿತನು ನಾನು ಹೊರಪರಿಸುವ ಮಜಕ. ಜೈ ಜೈ ದೇವ. ಪರಮಾತ್ಮರಿಗೆ
ನಿನಗೆ ನಮಸ್ಕರಿಸುವನು. ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ. ವಿಚಾರವೇನು ದೇವ? ವೀರಭದ್ರ ಕುಮಾರ, ವಜ್ರಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಹುಟ್ಟಿದಾಗಲೇ ಸಾರ್ಥಕವಾಗುವ ಕಾಲವು ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾವುದು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಳೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ. ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಶರಣ ಭಕ್ತಿಯನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟ ಅಗ್ರಭಾಗದಲ್ಲಿ ಜನ್ಮೆತ್ತಿ ನಿಂತಿರಲು ಭಯವಿಲ್ಲಿಂದ ಬಂತು. ಶಾಂತನಾಗು ವೀರೇಶ. ಕಠೋರವಾದ ಕಗ್ಗಲ್ಲಿನಂತೆ ನಿನ್ನ ವಕ್ಷದಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಜ್ವಾಲಾಮುಖಿಯಂತೆ ಮರದೇಳುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಸೂರ್ಯನ ಪ್ರಕಾಶದಂತೆ ಪ್ರಜ್ವಲಿಸುವ ನಿನ್ನ ಅರುಣಚರ್ಯ ಕಂಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ದೇವ. ಪಡೆಯಲಿ ಬ್ರಹ್ಮಾಂಡ ಕೋಟಿಗಳು. ಭದ್ರ ದೇವನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ದಶಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರೇಶ. ಕುಂಬಾರನ ಕುಲಾಲಜಿಂ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಲ್ಲಿ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಧೂರ್ಜಟಿ ಅದರಿಂದ ಬಂದಿತ ದುರ್ಭೇದ ಶಿವಭಕ್ತಿ, ಶರಣ ಭಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯು ದೇವಿಯನ್ನು ಭಯಪಡಿಸುತ್ತಿರುವ ಆ ಮದೋನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ, ಆದರೆ ಅವನ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವನ ಆ ಮಲಿನವಾದ ರಕ್ತವನ್ನು ಡಾಕಿನಿಗೆ ಎರೆಯಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತರುಣಿಯ ಮೊದಲಾದ ಭಯಂಕರವಾದ ನರಕ ಕೂಪವನ್ನು ಅನುಭವಿಸಬೇಕಾಗುತ್ತದೆ. ಆ ಎಮ್ಮಾರೆಯಾದ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ದಕ್ಷ ಆ ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಹಲ್ಲೆಗಳೇ ಬೇಡ ವೀರೇಶ. ದಕ್ಷನು ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಮೃಗಋಷಿಯೊಡನೆ ಕೂಡಿ ಮಹಾಮಾರಣ ಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹೊಣೆ ಮಾಡುತ್ತಿರುವನು. ಮಹಾದೇವ, ಆ ದಕ್ಷ ಯಾಗದ ವಿನಾಶಕ್ಕೆ ಹೋಗಲು ಅನುಜ್ಞೆಯನ್ನು ನೀಡಬೇಕೆಂದು ಬೇಡಿಕೊಳ್ಳುವನು. ವಿಜಯವ ವೈಭ ಕುಮಾರ. ಕುಮಾರ ನಂದೀಶ್ವರ, ಪರಮಾತ್ಮ, ಕುಮಾರನಿಗೆ ಸಹಾಯಕನಾಗು. ಆಗಲೇ ಪರಮಾತ್ಮ, ತಮ್ಮಿಚ್ಛೆಯಂತೆ ಸಹಾಯಕನಾಗಿ ನಿಲ್ಲುವನು. ಜೈ ಶಿವಶಂಕರ, ಜೈ ಶಿವಶಂಕರ, ಜೈ ಜೈ ಶಿವಶಂಕರ. ದಕ್ಷನ ಶಿರವ ರಣರಂಗದ ದಕ್ಷನ ಶಿರವ ಹಣಿ ಹಣಿದು ವಿಜಯಲಕ್ಷ್ಮಿಯ ಕರ ಪಿಡಿವೆ. ಗಣಿಸುತ್ತವನ ಮೈದೋಡುವೆನೋ, ಗಣಿಸುತ್ತವನ ಮೈದೋಡುವೆನೋ, ಪಣಿಪನೆಡೆಗೆ ಅಂದದಲ್ಲಿ ಗಣಿದು ಬಂದಿಪ ಶಿರವ. ದಕ್ಷ ಶಿರವ ಲಕ್ಷೆಯಿಂದ ತರಿದು ಕಡಿದು ಮೆರೆಯುವೆ. ದಕ್ಷ ಶಿರವ ಲಕ್ಷೆಯಿಂದ ತರಿದು ಕಡಿದು ಮೆರೆಯುವೆ, ತರಿದು ಕಡಿದು ಮೆರೆಯುವೆ, ತರಿದು ಕಡಿದು ಮೆರೆಯುವೆ. ಮೆರವ ಯಜ್ಞ ಶಾಲೆಯನ್ನು ಬಂಧಿತೀಗ ಬರದಳು. ಮೆರವ ಯಜ್ಞ ಶಾಲೆಯನ್ನು ಬಂಧಿತೀಗ ಬರದಳು. ತುರಿದಳು ಕಡಿವೆ, ತರಿದು ಕಡಿದು ಮೆರೆಯುವೆ. ದುರದಳು ತರಿವೆ, ತರಿದು ಕಡಿದು ಮೆರೆಯುವೆ. ದಕ್ಷ ಶಿರವ ಲಕ್ಷೆಯಿಂದ ತರಿದು ಕಡಿದು ಮೆರೆಯುವೆ, ತರಿದು ಕಡಿದು ಮೆರೆಯುವೆ, ತರಿದು ಕಡಿದು ಮೆರೆಯುವೆ. ಪರಮೇಶ್ವರ
ಭುವನೇಶ್ವರ ಜಟಾಜೂಟ ಅಗ್ರಭಾಗದಿಂದಿಳಿದು ಸುಂದರವಾದ ಸುವರ್ಣಾದ್ರಿಯ ದಟ್ಟವಾದ ತಪ್ಪಲನ್ನು ಕಳೆದು ಬಂದದ್ದಾಯಿತು. ಅಲ್ಲಿ ಕಾಣುವುದೇ ದೂರ್ಜಟಿಯ ನೇತ್ರಾಗ್ನಿಯಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿ ಗಡಿಯಂತೆ ಕವಿಸುತ್ತಿರುವುದಾ ಯಜ್ಞಶಾಲೆ. ಆ ಯಜ್ಞಾಲಯವನ್ನು ಹೊಕ್ಕು ಪ್ರತಿಭಟಿಸುವೆನು. ಜೈ ಶಿವಶಂಕರ, ಜೈ ಜೈ ಶಿವನ ವೈರತಾಳಿ ಮೆರವದುಳ್ಳನನ್ನುಗ, ಪರಶಿವನ ವೈರತಾಳಿ ಮೆರವದುಳ್ಳನನ್ನುಗ, ದುರದಳು ಕರಿವೆ ತರಿದು ಕಡಿದು ಮೆರೆಯುವೆ, ದುರದಳು ತರಿವೆ ತರಿದು ಕಡಿದು ಮೆರೆಯುವೆ, ತಕ್ಷ ಶಿರವ ಲಕ್ಷೆಯಿಂದ ತರಿದು ಕಡಿದು ಮೆರೆಯುವೆ, ತರಿದು ಕಡಿದು ಮೆರೆಯುವೆ, ತರಿದು ಕಡಿದು ಮೆರೆಯುವೆ. ಜೈ ಶಿವಶಂಕರ, ಜೈ ಜೈ ಶಿವಶಂಕರ. ಭೈರವೀ ಶಕ್ತಿಯೇ ನಮಃ, ದುರ್ಗಾಯ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ, ಢಾಕಿನೀಯ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ, ಬೋಧೇಶ್ವರಿಯ ಸ್ವಾಹ. ನಿಲ್ಲು ಕುಮಾರ, ನಿಲ್ಲು ನಿಲ್ಲು. ಸ್ಥಿರನಾಗು ದಕ್ಷ. ಎಲೆ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುತ್ತಿರುವೆ. ನಿನ್ನನ್ನು ಇಲ್ಲಿಗೆ ಕರೆಸಿದವರಾರು? ದಕ್ಷ, ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ, ಅದಾವ ನಿಷ್ಠೂರದ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿರುವನು. ದಕ್ಷ, ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ನೀನು. ಮರವನ್ನು ಕಡಿದು ರಂಬೆಯನ್ನು ಮೈ ಮೇಲೆ ಬೀಳಿಸಿಕೊಳ್ಳುವಂತೆ ಅಜ್ಞಾನಿಯಾಗಬೇಡ. ಮರದಡಿ ನಿಂತು ಸ್ತಬ್ಧರಾಗು ನಂದೀಶ. ಸತಿಯನ್ನು ಯಜ್ಞಕ್ಕೆ ವಿರ್ಭೋಗವನ್ನು ಮಾಡಿ ಓಡಿ ಹೋದ ನಿನ್ನಂತ ಹೃದಯ ನನಗಿಲ್ಲ. ಇಲ್ಲಿ ಸ್ಥಾನ ಹೊರಡು. ಸಾಕು, ಬಾಯಿ ಮುಚ್ಚು ಮೃಗು. ಇನ್ನೊಂದು ಯಾಕೋ ಹದಿಯಾಯಿತು. ನಿನಗೆ ಮುಂದೆ ಪ್ರಾಯಶ್ಚಿತ ಕಾದಿದೆ. ಎಚ್ಚರ ಎಚ್ಚರ. ಎಲ್ಲವೋ ದೂರ್ತ. ಈ ನನ್ನ ಮಂತ್ರಘೋಷದ ಯಜ್ಞಕ್ಕೆ ನಿನ್ನನ್ನು ಅವಿರ್ಭಾಗವನ್ನಾಗಿ ಮಾಡಿಬಿಡುತ್ತೇನೆ. ಈ ದುರದೀರ್ನ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ. ಏ ಭೃಗು, ಸರ್ವೇಶ್ವರನ ಭಕ್ತರಲ್ಲಿ ನಿನಗೆ ಅಮ್ಮಂಗಳದ ಮಾತುಗಳನ್ನಾಡುತ್ತಿರುವೆಯ? ನೋಡು, ನಿನ್ನ ಈ ಅಮ್ಮಂಗಳದ ಮಾತುಗಳನ್ನಾಡಲು ಸಹಾಯ ಮಾಡಿರ್ತಕ್ಕಂಥ ನಿನ್ನ ದಂತ ಪಂಕ್ತಿಗಳಿಗೆ ಭಂಗವನ್ನು ಬರುತ್ತೆ. ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ನಿನ್ನನ್ನು ಸೊಪ್ಪಿಗಟ್ಟಿರುವ ಶಿವಗಣಗಳನ್ನು ಈ ಯಜ್ಞಕ್ಕೆ ಹವಿರ್ಭೋಗವನ್ನಾಡು ಮಾಡುವರು. ಸ್ತಬ್ಧನಾಗು ದಕ್ಷ. ಏನಾಗು? ದಕ್ಷ, ದಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ. ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನು ನಿನ್ನಂತಹ ಒಲ್ಲು ಕುಮಾರನಿಂದ ಧರ್ಮವನ್ನು ಕೇಳಬೇಕೆ? ಏ ವೀರೇಶ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಂತು ನಿಲ್ಲು. ದಕ್ಷ, ಪರಶಿವನನ್ನು ನಿಂದಿಸಿದ ಅವಿವೇಕಿ, ನಿನ್ನ ಪರಿಭವವನ್ನು ನೋಡು. ಮೃತ್ಯುವಿನ ಘಾಂಟಿಕದ ಶಬ್ದವಾಗುತ್ತಿರುವುದು. ನಿನ್ನ ತನುಮನವನ್ನು ಆವರಿಸಲು ಮೃತ್ಯು ದೇವಿಯು ಕೈ ನೀಡಿ ನಗುತ್ತಿರುವಳು. ದಿಗ್ಬಂಧಕ, ನಿನ್ನ ಆದಿದೇವಿಯ ಕಣ್ಕಿಡಿಯಂತೆ ಪ್ರಜ್ವಲಿಸುತ್ತಿರುವ ಈ ನನ್ನ ಆಯುಧವನ್ನು ನೋಡು. ಹೊರಮಾಂಡದೋಳ್ ತಿರುದುಂಬುವರ ಭಿಕ್ಷಕರ ಮಗನೇ, ನಿನ್ನನ್ನು ಇಲ್ಲಿಗೆ ಕರೆಸಿದವರಾರು? ದಕ್ಷ, ನಿನ್ನ ದುಷ್ಟತನಕ್ಕೆ ತಕ್ಕ ಶಿಕ್ಷೆಯನ್ನು ಮಾಡಲು ಬಂದಿರುವ ನನಗೆ ಯಾರಿಂದ ಕರೆಯಾಗಬೇಕು? ದಿಗ್ದರ್ಶಕ, ಅದಾವುದು ನಿನ್ನ ಅಂಗವಾಣಿಯ ವಾರ್ತೆ? ಅದೊಂದು ಭೂತೇಶ್ವರಿ ಎಂಬುದು ಹೆಸರಾಂತ ನನ್ನ ಜನನಿಯಾದ
ರಾಜೇಶ್ವರಿಯ ಪರಿಭವ. ಆ ಪರಿಭವವನ್ನು ಮತ್ತೊಮ್ಮೆ ಸಾರಿ ಅನುಭವಿಸಬೇಕಾಗುತ್ತದೆ. ದಿಗ್ಬಂಧಕ, ಸುತೆಯನ್ನು ಧಿಕ್ಕಾರ ಮಾಡಿದ ದ್ರೋಹಿ, ಈ ವೀರಭದ್ರನ ಕೋಪಾಗ್ನಿಗೆ ಎದುರಾಂತು ನಿಲ್ಲು. ಜೈ ಜೈ ಶಿವಶಂಕರ್, ಜೈ ಜೈ ಶಿವಶಂಕರ, ಜೈ ಜೈ ಶಿವಶಂಕರ. ವೀರಭದ್ರ, ವೀರಭದ್ರ, ಹೊಡೆ, ಹೊಡೆ. ಜೈ ಜೈ ಶಿವಶಂಕರ್, ಜೈ ಜೈ ಶಿವಶಂಕರ. ಸರ್ವೇಶ್ವರ, ಜೈ ಜೈ ಶಿವಶಂಕರ. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷನ ಶಿರಸ್ಸಲ್ಲಿ ಮಹಾದೇವ, ಈ ದಕ್ಷನು ನನ್ನೊಡನೆ ಯುದ್ಧ ಮಾಡುವಾಗ ನನ್ನ 32 ಆಯುಧಗಳ ಪ್ರಯೋಗದಿಂದ ಛೇದಿತವಾದ ಶಿರಸ್ಸು ಹಾರಿ ಯಜ್ಞಕುಂಡಕ್ಕೆ ಆಹುತಿಯಾಯಿತು. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ಕುಮಾರ. ಬ್ರಹ್ಮದೇವ, ಈ ಯಜ್ಞದ ಪೂರ್ಣಾಹುತಿಗಾಗಿ ತಂದಿರುವ ಆ ಮೇಷದ ಶಿರಸ್ಸನ್ನು ತಂದು ದಕ್ಷನ ಮುಂಡಕ್ಕೆ ಸ್ಥಾಪಿಸಿ. ಆಗ್ನೇ ಪರಮೇಶ್ವರ. ಏ ದಯಾಮಯನಾದ ಶಂಕರ, ನಿನ್ನ ಮಾಯಾ ವಿಲಾಸವನ್ನು ಅರಿತವರಾರು. ನೀನು ನನ್ನ ಜಾಮಾತನೆಂದು ತಿಳಿಯದೆ ನಾನು ಮಾಡಿದ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ದಕ್ಷ ಬ್ರಹ್ಮ, ನಿನ್ನ ಪಶ್ಚಾತ್ತಾಪಕ್ಕೆ ಮೆಚ್ಚಿದನು. ನೀನು ಆ ಮೇಷದ ಶಿರವನ್ನು ಹೊಂದಿ ನನ್ನ ಭಕ್ತರ ಕಟ್ಟಿನಲ್ಲಿ ಮೆರೆದು ಪ್ರಖ್ಯಾತನಾಗು. ಆಗಬಹುದು ಪರಮೇಶ್ವರ. ಏ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಪರಶಿವನೆಂದು ಮೆರೆಯುತ್ತಿದ್ದ ನನ್ನ ಅಜ್ಞಾನವೆಲ್ಲವೂ ಹಾಳಾಯಿತು. ಹೇ ಜ್ಞಾನಾನಂದ ಮೂರ್ತಿಯಾದ ನೀನು ನನ್ನ ಅನೇಕ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನು ದೇವ. ನಿನಗೆ ಶುಭವಾಗಲಿ ಭೃಗುದೇವ. ಸತಿಯನ್ನು ಕಳೆದುಕೊಂಡ ನಾನೇನು ಮಾಡಲಿ? ನಾನು ಈಗಲೇ ಕೈಲಾಸದಲ್ಲಿ ಹೋಗಿ ತಪೋಮಗ್ನಾಗಿ ಕುಳಿತುಕೊಳ್ಳು. ಶಂಕರ ನಾಗಾಭರಣ ಶೃಂಗಾರ ಶೃಂಗಾರ ಶ್ರೀಹರ ಮಹಾದೇವ ಮಹಾದೇವ. ಜಯ ಗೌರಿ ಶಂಕರನ ನಮೋ ನಮೋ, ಕೈಲಾಸವಾಸ ಜಗದೀಶ ನಮೋ, ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನ ನಮೋ ನಮೋ, ಕೈಲಾಸವಾಸ ಜಗದೀಶ ನಮೋ, ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನ ನಮೋ ನಮೋ. ಮಹಾದೇವ ಕಾರನಾದ ರೂಪ, ಜಯ ಮಂಗಳ ಸ್ವರೂಪ. ಮಹಾದೇವ ಮಹಾದೇವ. ಕಾರನಾದ ರೂಪ, ಜಯ ಮಂಗಳ ಸ್ವರೂಪ, ಶಿವ ಬ್ರಹ್ಮಾಂಡ ಕದಿಪ. ಮಹಾದೇವ ಶಿವ ಬ್ರಹ್ಮಾಂಡ ಕದಿಪ, ಕರುಣಾಳು ವರದಾತ ಮಹದೇಶ್ವರ. ಕರುಣಾಳು ವರದಾತ ಮಹದೇಶ್ವರ. ಜಯ ಗೌರಿ ಶಂಕರ ಕೈಲಾಸವಾಸ ಜಗದೀಶ ನಮೋ, ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರ ನಮೋ, ಜಯ ಗೌರಿ ಶಂಕರ ನಮೋ. ಮಹಾದೇವ ಮಹಾದೇವ. ಸತಿಯನ್ನು ಕಳೆದುಕೊಂಡ ಪರಶಿವನು ಕೈಲಾಸದ ತಪ್ಪಲಿನಲ್ಲಿ ತಪೋಮಗ್ನನಾಗಿರುವನು. ಇಲ್ಲಿ
ತ್ರಿಪುರ ದಾನವರಾದರೂ ಬ್ರಹ್ಮನಿಂದ ಅಮೋಘವಾದ ವರಗಳನ್ನು ಪಡೆದು ದೇವತೆಗಳನ್ನು ಹಿಂಸಿಸುತ್ತಿರುವರು. ದೇವತೆಗಳೆಲ್ಲ ಕಂಗಾಲಾಗಿ ಪರಶಿವನನ್ನು ಎಚ್ಚರಗೊಳಿಸಲು ಮನ್ಮಥನನ್ನು ಪ್ರೇರೇಪಿಸಿ ಕೈಲಾಸಕ್ಕೆ ಕಳುಹಿಸಿರುವರು. ಕೈಲಾಸದಲ್ಲಿ ಇನ್ನಾವ ಪರಿಭವ ನಡೆಯುವುದೋ ಕಾಣೆ. ನಾನೀಗಲೇ ಕೈಲಾಸಕ್ಕೆ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಳಗಿಂದ ನಗುತ್ತ ಬಂದು ಈ ನನ್ನ ಮನದಿ ನಿಂತೆ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಳಗಿಂದ ನಗುತ್ತ ಬಂದು ಈ ನನ್ನ ಮನದಿ ನಿಂತೆ. ಹೀಗೇಕೆ ನೀನು ಮಾಡಿದೆ ಪ್ರೇಮ ಸಾಗರದಿ ದೂರಿದೆ. ಜನ್ಮನೂರು ಬರಲಿ ನಾ ನಿನ್ನ ತಾಯಿಗೆ, ನೀನೆ ನನ್ನ ಪ್ರಾಣವೆಂದು ಜಗದು ಸಾರುವೆ. ಜನ್ಮನೂರು ಬರಲಿ ನಾ ನಿನ್ನ ತಾಯಿಗೆ, ನೀನೆ ನನ್ನ ಪ್ರಾಣವೆಂದು ಜಗದು ಸಾರುವೆ. ಆ ಸ್ವರ್ಗದ ಅಂಗೋ ನಮಗಿನ್ನೇಕೆ, ಆ ಸ್ವರ್ಗದ ಅಂಗೋ ನಮಗಿನ್ನೇಕೆ. ನಗು ನಗುತ್ತಾ ನೀನಿರಲು ನನ್ನ ಜೊತೆಗೆ, ಪ್ರೀತಿಯೊಂದು ಹೀಗೆ ಅಲ್ಲವೇ, ಅದರ ಮುಂದೆ ಎಲ್ಲ ಶೂನ್ಯವೇ. ಪ್ರೀತಿಯೊಂದು ಹೀಗೆ ಅಲ್ಲವೇ, ಅದರ ಮುಂದೆ ಎಲ್ಲ ಶೂನ್ಯವೇ. ಅನುರಾಗವೆಂದು ತೋರಿ ಆನಂದವೆಂದು ಬಂದೆ, ಆನಂದವೆಂದು ಬಂದು ಜಗದಲ್ಲಿ ಮಗುವೆ. ಏಕೆ ನೀನು ಮಾಡಿದೆ ಪ್ರೇಮ ಸಾಗರದಿ ದೂಡಿದೆ. ಪ್ರಿಯ ಕೈಮುಗಿಲನ್ನು ಕಂಡು ಕುಲುವ ನವಿಲಿನ ಹಾಗೆ, ವಸಂತದಲ್ಲಿ ಗಿಳಿತೋಗೆ ಆಡುವ ಹಾಗೆ. ಕರಿಮುಗಿಲನ್ನು ಕಂಡು ಕುಣಿಯುವ ನವಿಲಿನ ಹಾಗೆ, ವಸಂತದಲ್ಲಿ ಗಿಳಿತೋಗಿಲೆ ಆಡುವ ಹಾಗೆ. ಈ ನನ್ನ ಮನವು ಉಯ್ಯಾಲೆಯಾಗಿದೆ, ಉಯ್ಯಾಲೆಯಾಗಿ ತೇರಿನಲ್ಲಿದೆ. ಈ ನಮ್ಮ ಮನವು ಉಯ್ಯಾಲೆಯಾಗಿದೆ, ಉಯ್ಯಾಲೆಯಾಗಿ ತೇರಿನಲ್ಲಿದೆ. ನಮ್ಮ ಮನವು ಒಂದೇ ಅಲ್ಲವೇ, ಅದರ ಮುಂದೆ ಎಲ್ಲ ಶೂನ್ಯವೇ. ನಮ್ಮ ಮನವು ಒಂದೇ ಅಲ್ಲವೇ, ಅದರ ಮುಂದೆ ಎಲ್ಲ ಶೂನ್ಯವೇ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಒಳಗಿಂದ ನಗುತ್ತ ಬಂದು ಈ ನನ್ನ ಮನದಿ ನಿಂತೆ. ಅನುರಾಗಕ್ಕೆ ನೀನು ಮಾಡಿದೆ ಪ್ರೇಮ ಸಾಗರದಿ ದೂಡಿದೆ. ಪ್ರಿಯ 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 ಪ್ರಿಯೆ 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 ಪ್ರಿಯ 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 ಪ್ರಿಯೆ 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 ಪ್ರಿಯ ಪ್ರಿಯ. ಪ್ರಿಯೇ ರತಿ, ದೇವತೆಗಳ ಆಜ್ಞೆಯಂತೆ ಕೈಲಾಸ ತಪ್ಪಲನ್ನು ಸೇರಿದಾಯಿತು. ಅದು ಆ ಪರಮೇಶ್ವರನು ಧ್ಯಾನಮಗ್ನನಾಗಿ ಕುಳಿತಿರುವನು. ಆತನನ್ನು ಎಚ್ಚರಿಸುವ ಬಗೆಯಾದರೂ ಹೇಗೆ? ಬಾ, ನಾವಾದರೂ ಗಾನನಾಟ್ಯವನ್ನು ಮಾಡಿ ಪರಮೇಶ್ವರನ್ನು ಎಚ್ಚರಗೊಳಿಸೋಣ. ಹಾಗೆ ಆಗಲಿ ಸ್ವಾಮಿ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ,
ಪ್ರಾಣೇಶ್ವರ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಸೆಳೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಸೆಳೆದವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ, ಒಡಲಿನಲ್ಲಿ ಆಸೆಯು ತಂದ ರಾಗರತಿ ನೀನೆಯೋ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ, ಒಡಲಿನಲ್ಲಿ ಆಸೆಯು ತಂದ ರಾಗರತಿ ನೀನೆಯೋ. ಯಾವ ಪದಗಳಿಂದ ನಿನ್ನ ನಾನು ವರ್ಣಿಸಲೇ, ವರ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲೇ, ವರ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲೇ. ವರ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಪ್ರಿಯೇ ರತಿ, ನಾವು ಎಷ್ಟೇ ಗಾನ ನಾಟ್ಯವನ್ನು ಮಾಡಿದರೂ ಪರಮೇಶ್ವರನು ಎಚ್ಚರಗೊಳ್ಳಲಿಲ್ಲ. ಇದು ಈ ನನ್ನ ಪುಷ್ಪಬಾಣವನ್ನು ನೋಡಿ ಪರಮೇಶ್ವರನ್ನು ಎಚ್ಚರಗೊಳಿಸೋಣ. ಆಗಲಿ ಸ್ವಾಮಿ. ಜಗದಗಿಸಲಿ ಕಾಲಾಗಿಯೋ, ಜಗದಗಿಸಲಿ ಕಾಲಾಗಿಯೋ, ದಹಿಸುವೆನು ನಿನ್ನಯ ತನುವ. ದುರುಳಮಲ್ಮದ ನಿನ್ನನ್ನು ದಹಿಸುವೆ, ದುರುಳಮಲ್ಮದ ನಿನ್ನನ್ನು ದಹಿಸುವೆ. ಉರಿವ ನೇತಾಗಿಯ ಇಲ್ಲವೋ ದುರುಳನಾದ ಮನ್ಮಥ, ಯೌವನದ ಮದವನೇರಿ ನನ್ನ ತಪೋಮಗ್ನಾದ ತಪವನ್ನು ಭಂಗಪಡಿಸಿದೆಯಾ? ಈ ನನ್ನ ಉರಿ ನೇತ್ರಿಗೆ ಆಹುತಿಯಾಗುತ್ತಿರಾಂಕಾರಿ. ಪರಮೇಶ್ವರ, ಪತಿಯ ಅಪರಾಧವನ್ನು ಕ್ಷಮಿಸು ತಂದೆ. ರತಿದೇವಿ, ನಿನ್ನ ಪತಿಭಕ್ತಿಯಾಗಿ ಮೆಚ್ಚಿದನು. ನಿನ್ನ ಪತಿಯು ಮುಂದೆ ದ್ವಾಪರಯುಗದಲ್ಲಿ ಕೃಷ್ಣಕುಮಾರನಾಗಿ ಜನಿಸಿರುವನು. ಅಲ್ಲಿಯವರೆಗೂ ನೀನು ಕಾಯುತ್ತಿರು. ಆಗಲಿ ಸ್ವಾಮಿ. ಶಾಂತನಾಗು, ಶಾಂತನಾಗು. ನಾರದ, ನಾನೇನು ಮಾಡಿದೆ ನಾರದ? ಪರಮೇಶ್ವರ, ಎಂತಹ ಅನರ್ಥವಾಯಿತು. ತ್ರಿಪುರ ದಾನವರ ಆವಳಿಯನ್ನು ಸಹಿಸಲಾರದೆ ದೇವಾನುದೇವತೆಗಳು ಮನ್ಮಥನನ್ನು ಪ್ರೇರೇಪಿಸಿ ತಮ್ಮನ್ನು ಎಚ್ಚರಗೊಳಿಸಲು ಇಲ್ಲಿಗೆ ಕಳುಹಿಸಿರುವರು. ಆದರೆ ಎಂತಹ ಅನರ್ಥವಾಯಿತು ಪರಮೇಶ್ವರ. ದುರುಳರಾದ ತ್ರಿಪುರ ದಾನವರ ಹಾವಳಿಯು ಅಧಿಕವಾಗಿರುವುದು. ತಾವಾದರೂ ಗಿರಿಜೆಯನ್ನು ಕಲ್ಯಾಣವಾಗಿ ಆ ತ್ರಿಪುರ ದಾನವರನ್ನು ಸಂಹರಿಸಲು ಅಣಿಯಾಗಬೇಕು ದೇವ. ನಾರದ, ನನ್ನ ಮಡದಿಯಾದ ಸತಿಯು ದಕ್ಷಯಜ್ಞ ಶಾಲೆಯಲ್ಲಿ ಆಹುತಿಯಾದಳು. ಅವಳಿಲ್ಲದೆ ನಾನು ಹೇಗೆ ಜೀವಿಸಲಿ? ಹೌದು ಪರಮಾತ್ಮ. ಅಂದು ಯಜ್ಞಶಾಲೆಯಲ್ಲಿ ಅಗ್ನಿ ಪ್ರವೇಶ ಮಾಡಿದ ಜಗನ್ಮಾತೆಯು ಇಂದು ಗಿರಿರಾಜನ ಪುತ್ರಿ ಗಿರಿಜೆಯಾಗಿ ಜನಿಸಿರುವಳು. ಆ ಗಿರಿಜೆಯನ್ನು ವಿವಾಹವಾಗಿ ಲೋಕ ಕಲ್ಯಾಣ ಮಾಡಬೇಕೆಂದು ಪ್ರಾರ್ಥಿಸುವನು ಪರಮೇಶ್ವರ. ನಾರದ, ನಿಮ್ಮಿಷ್ಟದಂತಾಗಲಿ. ಈ ಹರಗಿರಿಜೆಯ ವಿವಾಹ ಮಹೋತ್ಸವದ ವಿಚಾರವನ್ನು ಲೋಕದಲ್ಲಿ ತಿಳಿಸಿ ಸಕಲ ದೇವತೆಗಳು ಸಹ ವಿವಾಹಕ್ಕೆ ಬರುವಂತೆ ಪ್ರೇರೇಪಿಸಿ. ಆಗಬಹುದು ಪರಮಾತ್ಮ.
ಮಹಾದೇವ್ ಮಹಾದೇವ್. ನೀನೇ ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ಮಹಾದೇವ ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ನನ್ನ ಪ್ರಾಣ ರಮ ರಮಣ ರಮ ರಮ ರಮಣ. ಮಹಾದೇವ ಆಡುತ್ತಾ ಹಾಡುತ್ತಾ ಆಡುತ್ತಲಿರುವೆ, ಆಡುವ ಆದಯ ನೀ ತುಂಬಿರುವೆ. ಆಡುತ್ತಾ ಹಾಡುತ್ತಾ ಆಡುತ್ತಲಿರುವೆ, ಆಡುವ ಆದಯ ನೀ ತುಂಬಿರುವೆ. ನೀನೇ ನನ್ನ ಉಸಿರಾಗಿರುವೆ. ಮಹಾದೇವ ನೀನೇ ನನ್ನ ಉಸಿರಾಗಿರುವೆ, ನನ್ನೊಳು ನೀನೇ ತುಂಬಿರುವೆ. ನನ್ನ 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 ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ಮಹಾದೇವ ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ನನ್ನ ಪ್ರಾಣ ರಮ ರಮ ರಮಣ. ಮಹಾದೇವ ಮಹಾದೇವ. ಪರಮೇಶ್ವರರಾದರೂ ಸತಿಯನ್ನು ಕೈ ಹಿಡಿದು ಅವರೀರ್ವರ ಸಮಾಗಮನದಿಂದ ಷಣ್ಮುಖ ಸ್ವಾಮಿಯು ಉದ್ಭವಿಸಿ ಜನಿಸಿದ 7ನೇ ದಿನಕ್ಕೆ ತ್ರಿಪುರದಾನವರನ್ನು ಸಂಹರಿಸುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಾನೀಗಲೇ ಹೋಗಿ ಹರಗಿರಿಜೆಯ ಕಲ್ಯಾಣ ವಿಚಾರವನ್ನು 3 ಲೋಕಗಳಲ್ಲೂ ತಿಳಿಸಿ ನಾನು ಸಹ ಕಲ್ಯಾಣ ಮಂಟಪಕ್ಕೆ ಹೋಗುವೆನು. ಮಹಾದೇವ ಮಹಾದೇವ. ಲೋಕಗಳನ್ನು ತಿರುಗುತ್ತಲಿರುವೆ, ಪ್ರಿಯನೆಂದು ಹೊಗಳಿಸಿಕೊಳ್ಳುವೆ. ಮಹಾದೇವ 3 ಲೋಕಗಳನ್ನು ತಿರುಗುತ್ತಲಿರುವೆ, ಕಲಾಪ್ರಿಯನೆಂದು ಹೊಗಳಿಸಿಕೊಳ್ಳುವೆ. ನೀನೇ ನನ್ನ ಉಸಿರಾಗಿರುವೆ. ಮಹಾದೇವ ನೀನೇ ನನ್ನ ಉಸಿರಾಗಿರುವೆ, ನನ್ನೊಳು ನೀನೇ ತುಂಬಿರುವೆ. ನೀನೇ ನನ್ನ ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ನನ್ನ ರಮ ರಮಣ ರಮ ರಮಣ ರಮ ರಮಣ ರಮ ರಮಣ. ಸುಂದರಾಗಿಯ ಪ್ರೇಮ ಭಾವದಿಂದ
ಸೋ ಎನ್ನೀರೇ ಸೋಬಾನ ಎನ್ನೀರೇ ಶಿವ ಪಾರ್ವತಿಗೆ ಮುತ್ತಿನ ಹಾರತಿ ಎತ್ತೀರೇ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಶಿವ ಪಾರ್ವತಿಗೆ ಮುತ್ತಿನ ಹಾರತಿ ಎತ್ತೀರೇ. ಬಲಕೆ ಪರಶಿವನು ಎಡಕ್ಕೆ ಪಾರ್ವತಿಯು, ಬಲಕೆ ಪರಶಿವನು ಎಡಕ್ಕೆ ಪಾರ್ವತಿಯು ಕುಳಿತವರೇ ಹಸೆಯ ಮಣೆ ಮ್ಯಾಲೆ. ಕುಳಿತವರೇ ಹಸೆಯ ಮಣೆ ಮ್ಯಾಲೆ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಶಿವ ಪಾರ್ವತಿಗೆ ಮಂಗಳ ಹಾರತಿ ಎತ್ತೀರೇ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಶಿವ ಪಾರ್ವತಿಗೆ ಮುತ್ತಿನ ಹಾರತಿ ಬೆಳಗಿರೇ. ನಾರಿ ಶಿರೋಮಣಿರೆಲ್ಲರೂ ಸೇರಿ, ನಾರಿ ಶಿರೋಮಣಿಯರೆಲ್ಲರೂ ಸೇರಿ ಹರಗಿರಿ ಜಯರಿಗೆ ಹಾರತಿ ಬೆಳಗಿರೇ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಶಿವ ಪಾರ್ವತಿಗೆ ಮುತ್ತಿನ ಹಾರತಿ ಎತ್ತೀರೇ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಹರಗಿರಿ ಜಯರಿಗೆ ಹಾರತಿ ಎತ್ತೀರೇ. ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ, ಸ್ಥಾನೋ ಗಿರೀಶ ಗಿರಿಜೇಶ ಮಗೇಶ ಶಂಭೋ. ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ, ಭೂದಾದಿಪ ಪ್ರಮತನಾಥ ಗಿರೀಶ ಚಾಪ. ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ. ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ. ನಮೋ ಭೂತನಾಥ ಭವ ವೇದ ಸಾರ ಸದ ನಿರ್ವಿಕಾರ. ಭವ ವೇದ ಸಾರ ಸದಾ ನಿರ್ವಿಕಾರ. ನಮೋ ಲೋಕಪಾಲ ನಮೋ ನಾಗಲೋಲ. ನಮೋ ಪಾರ್ವತಿ ವಲ್ಲಭ ನೀಲಕಂಠ. ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ. ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ. ಸದಾ ಸುಪ್ರಕಾಶ ಮಹಾಪಾಪನಾಶ. ಕಾಶಿ ವಿಶ್ವನಾಥ ದಯಾ ಸಿಂಧುದಾತ. ಕಾಶಿ ವಿಶ್ವನಾಥ ದಯಾ ಸಿಂಧುದಾತ.
ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ ಜಯ ಮಂಗಳವರ ಗುಣ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಕಿಂದಿರಾರಮಣ ಗೋವಿಂದ ಗದ್ದಿಗೇಶ್ವರ ಸ್ವಾಮಿಯ ಪಾದಾರವಿಂದ ಗತಿ ಗೋವಿಂದ ಪರಮೇಶ್ವರನ ಪಾದಾರವಿಂದ ಗತಿ ಗೋವಿಂದ ಆಂಜನೇಯ ವರದ ಗೋವಿಂದ ಶ್ರೀಮನ್ನಾರಾಯಣದ ಪಾದಾರವಿಂದ ಗತಿ ಗೋವಿಂದ ಸದ್ಗುರುವಿನ ಪಾದಾರವಿಂದ ಗತಿ ಗೋವಿಂದ ಜಯಾ ನಮಃ ಪಾರ್ವತಿ ಪತಿಯೇ ಶ್ರೀ ಉರುಲಿಂಗೇಶ್ವರ ಸ್ವಾಮಿ ಕಲಾಮಂಡಳಿ ಕಿ सदगुरु की भक्त मंडली की हनुमान की श्री रामचंद्र प्रभु की बोलो भारत माता की